ನಮಸ್ಕಾರ, ಈ ದಿನ ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿಎಂ ಪವಿತ್ರ. ಸರ್ಕಾರ ಸುಮಾರು ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ಮೊದಲ ಪ್ರಯತ್ನದಲ್ಲಿ ಪ್ರಥಮ ದರ್ಜೆಯಲ್ಲಿ ತೇರ್ಗಡೆ ಹೊಂದಿದಂಥ ಪರಿಶಿಷ್ಟ ಸಮುದಾಯದ ವಿದ್ಯಾರ್ಥಿಗಳಿಗೆ ನೀಡ್ತಾ ಇದ್ದಂಥ ಪ್ರೋತ್ಸಾಹ ಧನವನ್ನು ಯಾವುದೇ ಕಾರಣ ನೀಡದೇನೆ ಸ್ಥಗಿತಗೊಳಿಸಿದೆ. ಅಷ್ಟೇ ಅಲ್ಲ, PUC ಉನ್ನತ ಮಟ್ಟದ ಕೋರ್ಸ್ಗಳವರೆಗೆ ನೀಡ್ತಾ ಇದ್ದಂಥ ಪ್ರೋತ್ಸಾಹ ಧನಕ್ಕೆ ವಾರ್ಷಿಕ 600,000 ರೂಪಾಯಿ ಆದಾಯ ಮಿತಿಯನ್ನು ಹೊರಡಿಸಿದ್ದು ಇದರಿಂದಾಗಿ ಪರಿಶಿಷ್ಟ ಸಮುದಾಯದ ವಿದ್ಯಾರ್ಥಿಗಳಿಗೆ ತೀವ್ರ ಅನ್ಯಾಯ ಆಗಿದೆ. ಸರ್ಕಾರ ಇವಾಗ ಬೇರೆ ಬೇರೆ ಯೋಜನೆಗಳಿಗೋಸ್ಕರ ದುಡ್ಡನ್ನ ಡೈವರ್ಟ್ ಮಾಡಲಿಕ್ಕೆ SEP ಮತ್ತು TSP ಹಣದ ಮೇಲೆ ಈಗಾಗಲೇ ಗೋಲ್ಮಾಲ್ ಮಾಡಿರೋದು ನಾವೆಲ್ಲ ನೋಡಿದ್ದೀವಿ. ಈಗ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಫಸ್ಟ್ ಅಟೆಂಪ್ಟ್ ನಲ್ಲಿ SSLC ಮತ್ತು PUC ಅಲ್ಲಿ 60% ಅನ್ನ ತೆಗೆದ್ರೆ ಅಥವಾ 74.9% ಅಂದ್ರೆ ಡಿಸ್ಟಿಂಕ್ಷನ್ ಮತ್ತು ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆದ್ರೆ ಪ್ರೋತ್ಸಾಹ ಧನ ಅಂತ ಹೇಳ್ಬಿಟ್ಟು ಸರ್ಕಾರ ನೀಡ್ತಾ ಇತ್ತು. ಇವಾಗ ಏನ್ ಮಾಡಿದ್ದಾರೆ, 60% ಅಂದ್ರೆ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗುವಂತ ವಿದ್ಯಾರ್ಥಿಗಳ ಅವರ ಪ್ರೋತ್ಸಾಹ ಧನವನ್ನ ನಿಲ್ಲಿಸ್ಬಿಟ್ಟಿದೆ ಸರ್ಕಾರ. ಮತ್ತು ಡಿಸ್ಟಿಂಕ್ಷನ್ ನಲ್ಲಿ ಅಂದ್ರೆ 74.9% ತೆಗೆಯುವಂತ ವಿದ್ಯಾರ್ಥಿಗಳದ್ದು ಮಾತ್ರ ಇಟ್ಕೊಂಡಿದ್ದಾರೆ. ಅದಕ್ಕೂ ಕೂಡ ಆದಾಯ ಮಿತಿಯನ್ನ ಇವಾಗ ಹೊಸದಾಗಿ ಸರ್ಕಾರ ಇಂಟ್ರೊಡ್ಯೂಸ್ ಮಾಡಿದೆ. ಇದು ಅತ್ಯಂತ ವಿದ್ಯಾರ್ಥಿ ವಿರೋಧಿ ಆಗಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ನೀವೆಲ್ಲ ಕೂಡ ನಾವೆಲ್ಲ ನೋಡ್ತಾ ಇದ್ದೀವಿ, ಯಾವ್ದಾದ್ರು ಚಿಕ್ಕ ಪುಟ್ಟ ವಿದ್ಯಾಭ್ಯಾಸವನ್ನು ಮುಗಿಸಿ ತಕ್ಷಣ ಕೆಲ್ಸಕ್ಕೆ ಸೇರ್ತಾ ಇದ್ದಾರೆ. ಅದರಲ್ಲೂ ತಳ ಸಮುದಾಯದ ದಲಿತ ವಿದ್ಯಾರ್ಥಿಗಳು ಬೇಗ ಬೇಗ ಕೆಲ್ಸಕ್ಕೆ ಸೇರ್ಕೊಳ್ತಾರೆ. ಈ ಸಮಯದಲ್ಲಿ ಸರ್ಕಾರ ಏನ್ ಮಾಡ್ಬೇಕು ನೋಡಿ, ನೀವು ಜಲ್ದಿ ಕೆಲ್ಸಕ್ಕೆ ಸೇರ್ಕೊಳ್ಳೋದಷ್ಟೇ ಅಲ್ಲ, ಅಂದ್ರೆ ನೀವು PUC SSLC ಓದ್ಬಿಟ್ರೆ ಸಾಕಾಗಲ್ಲ, ಡಿಗ್ರಿ ಹೋಗ್ಬಿಟ್ಟು ಜಲ್ದಿ ಕೆಲ್ಸಕ್ಕೆ ಸೇರ್ಕೊಳ್ಳೋದಲ್ಲ, ನೀವು ಉನ್ನತ ವ್ಯಾಸಂಗವನ್ನು ಮಾಡಿ, ಸ್ನಾತಕೋತ್ತರವನ್ನು ಮಾಡಿ, PhDಯನ್ನ ಮಾಡಿ, ನಿಮಗೆ ಕಷ್ಟ ಆಗ್ತಾ ಇದ್ರೆ ನಾನು ನಿಮಗೆ ಬೆಂಬಲವನ್ನ ಕೊಡ್ತೀನಿ ಅಂತ ಸರ್ಕಾರ ಮಾಡಬೇಕು. ಬೆಂಬಲ ಅಂತ ಹೇಳಿದ್ರೆ ಅವ್ರಿಗೆ ಪ್ರೋತ್ಸಾಹ ಧನವನ್ನ ಕೊಡೋದು, ಸ್ಕಾಲರ್ಶಿಪ್ ಮತ್ತೆ ಫೆಲೋಶಿಪ್ ಅನ್ನ ಕೊಟ್ಟು ವಿದ್ಯಾರ್ಥಿಗಳು ಜಲ್ದಿ ಕೆಲ್ಸಕ್ಕೆ ಹೋಗೋದಲ್ಲ, ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಓದಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಅವರಿಗೆ ವ್ಯವಸ್ಥೆಯನ್ನು ಮಾಡಬೇಕು. ಆದ್ರೆ ಏನ್ ಮಾಡ್ತಾ ಇದೆ, ಇವತ್ತು ಪ್ರೋತ್ಸಾಹ ಧನವನ್ನ ಕಟ್ ಮಾಡಿದ್ರೆ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚು ಓದ್ಲಿಕ್ಕೆ ಇಷ್ಟಪಡ್ತಾರ? ಇಂಥ ಸಮಯದಲ್ಲಿ ಶಿಕ್ಷಣ ಇವತ್ತು ಯಾವ ರೀತಿ ಎಲ್ಲರಿಗೂ ಉಚಿತವಾಗಿ ಸಿಗ್ತಾ ಇಲ್ಲ, ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ 100,000 ರೂಪಾಯಿ ಖರ್ಚು ಮಾಡುವಂತ ಸ್ಥಿತಿಯಲ್ಲಿ ಇವತ್ತು ಪೇರೆಂಟ್ಸ್ಗಳಿದ್ದಾರೆ. ವಿದೇಶಕ್ಕೆ ಹೋಗಿ ಕೂಡ ಏನೋ PhDನ ಮಾಡೋ ಒಂದು ಅವಕಾಶ ಇತ್ತು, ಅದಕ್ಕೋಸ್ಕರ ಸರ್ಕಾರದಿಂದ ಒಂದು ಪ್ರೋತ್ಸಾಹ ಧನ, ಸಹಾಯಧನ ಅಂತ ಹೇಳ್ಬಿಟ್ಟು ಸ್ಕಾಲರ್ಶಿಪ್ ಅನ್ನ ಸರ್ಕಾರ ಕೊಡ್ತಾ ಇತ್ತು. ಈಗ ಆ ಒಂದು ಯೋಜನೆಯನ್ನು ಕೂಡ ಈ ಕಾಂಗ್ರೆಸ್ ಸರ್ಕಾರ ನಿಲ್ಲಿಸಿದೆ. ಇದು ಅತ್ಯಂತ ಘೋರವಾದಂತ ವಿದ್ಯಾರ್ಥಿ ವಿರೋಧಿ ಆಗಿರ್ತಕ್ಕಂಥ ಯೋಜನೆ. ಹಾಗಾಗಿ ಇದನ್ನ ನಿಲ್ಲಿಸ್ಬೇಕು. ಈಗಲೇ ಈಗೇನು ಹೊಸ ಆದೇಶವನ್ನು ತಂದಿದ್ದಾರೆ, ಅದನ್ನ ನಿಲ್ಲಿಸ್ಬೇಕು. ಮುಂಚೆ ಇದ್ದಂತ ಪ್ರಬುದ್ಧ ಯೋಜನೆಯನ್ನ ಮುಂದುವರಿಸ್ಬೇಕು. ಮತ್ತು PUC ಮತ್ತು SSLC ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಮೊದಲ ಅಟೆಂಪ್ಟ್ ನಲ್ಲಿ ಏನು ಫಸ್ಟ್ ಕ್ಲಾಸ್ ಮತ್ತು ಡಿಸ್ಟಿಂಕ್ಷನ್ ಮಾಡಿರ್ತಾರೆ, ಅವರಿಗೆ ಕೊಡ್ತಿರ್ತಕ್ಕಂಥ ಪ್ರೋತ್ಸಾಹ ಧನ ಏನಿದೆ, ಇದು ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲದೆ ಅವರಿಗೆ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯಿಂದ ನಾವು ಆಗ್ರಹಿಸ್ತೀವಿ. ಪರಿಶಿಷ್ಟ ಸಮುದಾಯದ ಹೆಚ್ಚಿನ ವಿದ್ಯಾರ್ಥಿಗಳು ಕಡು ಬಡ ವರ್ಗದವರಾಗಿದ್ದು ಇಂದಿನ ಪರಿಸ್ಥಿತಿಯಲ್ಲಿ ವಿದ್ಯಾಭ್ಯಾಸ ಪಡೆಯೋಕೆ ಸಾಧ್ಯವಾಗದೆ ಅರ್ಧದಲ್ಲಿನೇ ಶಿಕ್ಷಣವನ್ನ ಮೊಟಕುಗೊಳಿಸುವಂತ ಉದಾಹರಣೆಗಳು ಸಾಕಷ್ಟಿದೆ. ಇಂಥ ಸಂದರ್ಭದಲ್ಲಿ ಸರ್ಕಾರದ ಈ ನಿರ್ಧಾರ ಬಹಳ ಆಘಾತಕಾರಿಯಾಗಿದೆ. ಸಾಮಾಜಿಕ ನ್ಯಾಯದ ಹೆಸರಲ್ಲಿ ಅಧಿಕಾರಕ್ಕೆ ಬಂದಂತ ಸರ್ಕಾರ ಏಕಾಏಕಿ ಪರಿಶಿಷ್ಟ ಸಮುದಾಯದ ವಿದ್ಯಾರ್ಥಿಗಳಿಗೆ ನೀಡುವ ಪ್ರೋತ್ಸಾಹ ಧನವನ್ನ ಕಡಿತಗೊಳಿಸಿರೋದು ಸರ್ಕಾರ ದಲಿತರ ಪರ ನಿಲುವನ್ನ ಹೊಂದಿದೆಯಾ ಅಥವಾ ಇಲ್ವಾ ಅನ್ನೋ ಪ್ರಶ್ನೆ ಹುಟ್ಟೋಕೆ ಕಾರಣ ಆಗುತ್ತೆ. ಈ ರೀತಿಯ ಪ್ರೋತ್ಸಾಹ ಧನ ಅನೇಕ ವಿದ್ಯಾರ್ಥಿಗಳಿಗೆ ತಮ್ಮ ವಿದ್ಯಾಭ್ಯಾಸವನ್ನ ಮುಂದುವರಿಸೋಕೆ ಸಹಕಾರಿಯಾಗ್ತಾ ಇತ್ತು. ಅಷ್ಟೇ ಅಲ್ಲ, ಎಷ್ಟೋ ವಿದ್ಯಾರ್ಥಿಗಳು ಪ್ರೋತ್ಸಾಹ ಧನವನ್ನೇ ನಂಬಿಕೊಂಡು ತಮ್ಮ ಶಿಕ್ಷಣವನ್ನ ಕಂಟಿನ್ಯೂ ಕೂಡ ಮಾಡ್ತಿದ್ದಾರೆ. ಇಷ್ಟೆಲ್ಲ ಇರುವಾಗ ಸರ್ಕಾರ ಏಕಾಏಕಿ ಈ ನಿರ್ಧಾರ ತೆಗೆದುಕೊಂಡಿರುವುದು ನಿಜವಾಗ್ಲೂ ಖಂಡನೀಯ. ಪರಿಶಿಷ್ಟ ವಿದ್ಯಾರ್ಥಿಗಳು ಮೊದಲ ಪ್ರಯತ್ನದಲ್ಲಿ 60% ಅಂಕಗಳನ್ನ ಪ್ರಥಮ ದರ್ಜೆಯಲ್ಲಿ SSLC ಪಾಸ್ ಆದ್ರೆ 7,000 ರೂಪಾಯಿ, 75%ಕ್ಕಿಂತ ಜಾಸ್ತಿ ಗಳಿಸಿ ಪಾಸ್ ಆದ್ರೆ 15,000 ರೂಪಾಯಿ ಪ್ರೋತ್ಸಾಹ ಧನವನ್ನ ನೀಡ್ತಾ ಇತ್ತು. ಆಗ ವಾರ್ಷಿಕ ಆದಾಯ ಮಿತಿ ಷರತ್ತು ಕೂಡ ಇರಲಿಲ್ಲ. ಆದ್ರೆ ಈಗಿರೋ ಹೊಸ ಆದೇಶದ ಪ್ರಕಾರ SSLCಯಲ್ಲಿ ಪ್ರಥಮ ದರ್ಜೆ ಉತ್ತೀರ್ಣಕ್ಕೆ ನೀಡ್ತಾ ಇದ್ದಂತಹ ಪ್ರೋತ್ಸಾಹ ಧನವನ್ನ ಸ್ಥಗಿತಗೊಳಿಸಿ, ಅಂದ್ರೆ 7,000 ರೂಪಾಯಿ ಏನ್ ಸಿಗ್ತಾ ಇತ್ತೋ ಅದನ್ನ ಸ್ಟಾಪ್ ಮಾಡಿಸಿ 75% ತಗೊಂಡವರಿಗೆ 15,000 ರೂಪಾಯಿ ಸಿಗುತ್ತಲ್ವಾ ಅದೊಂದನ್ನೇ ಕಂಟಿನ್ಯೂ ಮಾಡಿದೆ. ಜೊತೆಗೆ 600,000 ರೂಪಾಯಿ ಆದಾಯ ಮಿತಿ ಅನ್ನೋ ಷರತ್ತನ್ನು ಸಹ ಹೊಸದಾಗಿ ಹೇರಿದೆ. ತಕ್ಷಣವೇ ಸದ್ಯದ ಈ ತೀರ್ಮಾನದಿಂದ ಹಿಂದೆ ಸರಿದು ಪ್ರೋತ್ಸಾಹ ಧನವನ್ನು ಶೀಘ್ರವೇ ಬಿಡುಗಡೆಗೊಳಿಸಬೇಕು. ಅಷ್ಟೇ ಅಲ್ಲ, ಆದಾಯದ ಮಿತಿಯನ್ನು ಸಹ ಈ ಹಿಂದಿನಂತೆಯೇ ಕಾಯ್ದುಕೊಳ್ಬೇಕು. ಪ್ರೋತ್ಸಾಹ ಧನವನ್ನು ಮುಂದುವರಿಸುವಲ್ಲಿ ಯಾವುದೇ ವಿಳಂಬ ನೀತಿಯನ್ನು ಬಿಡಬೇಕು ಅಂತ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಗಂಗಾವತಿ ಕೊಪ್ಪಳ ಬಳ್ಳಾರಿಯಲ್ಲಿ ಪ್ರತಿಭಟನೆ ನಡೆಸಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಈ ಬಗ್ಗೆ ಮನವಿ ಕೂಡ ಮಾಡಿದ್ದಾರೆ. ಪ್ರೋತ್ಸಾಹವನ್ನು ನಿಷೇಧ ಮಾಡಿರುವಂತಹ ರಾಜ್ಯ ಸರ್ಕಾರಗಳಿಗೆ ಧಿಕ್ಕಾರ. ಎಲ್ಲಿಯ ತನಕ ಹೋರಾಟ?
ಈಗಾಗಲೇ ನಾವು ಇದನ್ನ ವಿರೋಧಿಸಿ, ಹೊಸದಾಗಿ ಬಂದಿರತಕ್ಕಂತ ಈ ನೀತಿಯನ್ನ ವಿರೋಧಿಸಿ ನಾವು ಕೆಲವು ಕಡೆ ನಾವು ಈಗಾಗಲೇ ಪ್ರತಿಭಟನೆಯನ್ನ ಮಾಡಿದೀವಿ. ಇದು ನಿಲ್ಲಿಸದೆ ಹೋದ್ರೆ ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ಮತ್ತು ಬೆಂಗಳೂರಿನ ಕೇಂದ್ರ ಪ್ರದೇಶದಲ್ಲಿ ನಾವು ಇದು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ನಾವು ಹಮ್ಮಿಕೊಳ್ತೇವೆ. ಗ್ಯಾರಂಟಿ ಯೋಜನೆಗಳಿಗೋಸ್ಕರ ಡೈವರ್ಟ್ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ಸರ್ಕಾರ ಮಾಡಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ದಲಿತರ ಹೊಟ್ಟೆ ಮೇಲೆ ಹೊಡೆಯೋದಲ್ಲ, ದಲಿತ ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಹೊಡಿಬಾರ್ದು. ದೊಡ್ಡ ದೊಡ್ಡ ಶ್ರೀಮಂತರು ಇದ್ದಾರೆ, ಅವ್ರ ಮೇಲೆ ಟ್ಯಾಕ್ಸ್ ಹಾಕಿ. ಅಷ್ಟೇ ಅಲ್ಲ, ಈಗಾಗಲೇ ಎಂಎಲ್ಎ ಎಂಪಿಗಳಿಗೆ ಸಾಕಷ್ಟು ಸವಲತ್ತುಗಳು ಸಿಗ್ತಾ ಇದೆ, ಅದಕ್ಕೆ ಬ್ರೇಕ್ ಹಾಕಿ. ದಲಿತರಿಗೆ ಮೀಸಲಿಟ್ಟಂತ ಎಸ್ಸಿ ಎಸ್ಪಿ ಮತ್ತು ಟಿಎಸ್ಪಿ ಅನುದಾನವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಳ್ತಿರುವಂತಹ ರಾಜ್ಯ ಸರ್ಕಾರದ ನಡೆ ವಿರುದ್ಧ ದಲಿತ ಸಂಘರ್ಷ ಸಮಿತಿಯ ಒಕ್ಕೂಟ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಅನ್ಯಾಯ ಸರಿಪಡಿಸದೇ ಇದ್ರೆ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದೆ. ಈ ಸಂಬಂಧ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವಂತಹ ಒಕ್ಕೂಟದ ಪ್ರಮುಖರು, ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಳ್ಳೋಕೆ ನಿರ್ಧರಿಸಿದ ಎಸ್ಸಿ ಎಸ್ಪಿ ಮತ್ತು ಟಿಎಸ್ಪಿ ಮೀಸಲು ಹಣವನ್ನ ಹಿಂಪಡಿಬೇಕು ಮತ್ತು ಇತರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಎಸ್ಸಿ ಎಸ್ಟಿ ಮಕ್ಕಳು ಓದಬೇಕು, ಸಾವಿರಾರು ವರ್ಷಗಳಿಂದ ಇವರು ಹಿಂದುಳಿದಿದ್ದಾರೆ, ಅವ್ರನ್ನ ಮೇನ್ ಸ್ಟ್ರೀಮ್ ತರಬೇಕು ಅಂತ ಈ ಸರ್ಕಾರಗಳು ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇರಬೇಕಾದ ಇಂಥ ಒಂದು ಸಂದರ್ಭದಲ್ಲಿ ಇವರು ಏಕಾಏಕಿ 60% ಮಾರ್ಕ್ಸ್ ಇದ್ದಿದ್ದನ್ನ 75% ಮಾಡಿ ಮತ್ತು ಅವರಿಗೆ ಒಂದು ಲಿಮಿಟೇಷನ್ಸ್ನ 6 ಲಕ್ಷ ಲಿಮಿಟೇಷನ್ಸ್ ಹಾಕಿ ಮೋಸ ಮಾಡಿದ್ದಾರೆ. ಉನ್ನತ ವಿದ್ಯಾಭ್ಯಾಸಕ್ಕೆ ವಿದೇಶಕ್ಕೆ ಹೋಗ್ತಾಯಿದ್ರು, ಆದರೆ ಇವತ್ತೇನು ಮಾಡಿದ್ದಾರೆ, ಅದನ್ನು ಕಟೌನ್ ಮಾಡಿದ್ದಾರೆ. ಕಟೌನ್ ಮಾಡಿ ಇಲ್ಲ ವಿದೇಶಕ್ಕೆ ಹಣ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಎಸ್ಸಿಪಿ ಟಿಎಸ್ಪಿ ಹಣವನ್ನು ಇದೇ ಸಿದ್ದರಾಮಯ್ಯನವ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸುಮಾರು 25,000 ಕೋಟಿ ಹಣವನ್ನು ಗ್ಯಾರಂಟಿಗಳಿಗೆ ತೊಗೊಂಡಿದ್ದಾರೆ. ನೀವು ಈ ಕೂಡಲೇ ಅದನ್ನು ವಾಪಸ್ ಪಡಿಬೇಕು. ನೀವು ವಾಪಸ್ ಪಡಿದೇ ಇದ್ದರೆ ನಿಮ್ಮ ವಿರುದ್ಧ ಏನು, ನೀವು ಅಧಿಕಾರಕ್ಕೆ ಬರಬೇಕಾದ್ರೆ ಓಟ್ ಹಾಕಿ ನಿಮ್ಮನ್ನು ಗೆಲ್ಲಿಸಿ ಅಸೆಂಬ್ಲಿಗೆ ಕಳಿಸ್ರೆ ನೀವು ಅವ್ರ ಇಂಟ್ರೆಸ್ಟ್ಗಳನ್ನ ಕಾಪಾಡಬೇಕಾಗಿತ್ತು, ಅದನ್ನು ಹೊರತುಪಡಿಸಿ ಅವರ ಅಭಿವೃದ್ಧಿಯನ್ನು ಕುಂಠಿತಗೊಳಿಸ್ತಾ ಇದ್ದೀರಾ, ಅದಕ್ಕೋಸ್ಕರ ನಿಮ್ಮ ವಿರುದ್ಧ ಚಳುವಳಿಯನ್ನು ರೂಪಿಸ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮಗಳ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀರಿ ಸರ್. ಭಾರತದ ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವವನ್ನು ಬುಡಬೇಲು ಮಾಡಿ ಸರ್ವಾಧಿಕಾರ ಸ್ಥಾಪಿಸೋಕೆ ಹೊರಟಿರುವಂತಹ ಆರ್ಎಸ್ಎಸ್ ಮತ್ತು ಬಿಜೆಪಿಯನ್ನ ಸೋಲಿಸದೆ ದಲಿತರಿಗೆ ಬೇರೆ ದಾರಿಯೇ ಇರಲಿಲ್ಲ. ಹಾಗಾಗಿ ರಾಜ್ಯ ರಾಷ್ಟ್ರದಲ್ಲಿ ಕೋಮುವಾದಿ ಬಿಜೆಪಿ ಸರ್ಕಾರವನ್ನ ಕಿತ್ತೆಸೆಯೋಕೆ ದಲಿತರು ಅನಿವಾರ್ಯವಾಗಿ ಕಾಂಗ್ರೆಸ್ ಪಕ್ಷದೊಂದಿಗೆ ನಿಲ್ಬೇಕಾಯ್ತು. ಬಹಿರಂಗವಾಗಿನೇ ದಲಿತ ಸಂಘಟನೆಗಳು ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡಿದ್ರಿಂದ ಕಾಂಗ್ರೆಸ್ ಸರ್ಕಾರ ರಚಿಸುವಲ್ಲಿ ಸಫಲವಾಯಿತು ಅಂತ ಕೂಡ ಹೇಳಿದ್ದಾರೆ. 2023 ವಿಧಾನಸಭಾ ಚುನಾವಣೆಯಲ್ಲಿ ಬಹುಮತ ಪಡೆದು ಸರ್ಕಾರ ರಚಿಸಿರುವ ಕಾಂಗ್ರೆಸ್ ದಲಿತರ ಕೆಲವು ಬೇಡಿಕೆಗಳನ್ನು ಈಡೇರಿಸುವಲ್ಲಿ ಹೆಜ್ಜೆ ಇಟ್ಟಿತ್ತು, ಆದರೂ ಕೆಲವೇ ದಿನಗಳಲ್ಲಿ ಭ್ರಮ ನಿರಸನ ಉಂಟು ಮಾಡಿದೆ. ಗ್ಯಾರಂಟಿ ಕಾರ್ಯಕ್ರಮಗಳಿಗೆ ದಲಿತರಿಗೆ ಮೀಸಲಿಟ್ಟ ಹಣವನ್ನು ಬಳಸಿಕೊಂಡು ದಲಿತರ ಬೆನ್ನಿಗೆ ಚೂರಿ ಹಾಕಿದೆ ಅಂತ ಒಕ್ಕೂಟ ಅಸಮಾಧಾನ ಹೊರಹಾಕಿದೆ. ಬ್ಯಾಕ್ಲಾಗ್ ನೇಮಕಾತಿಯಿಂದ ಹಿಡಿದು ಇತ್ತೀಚಿನ ಎಸ್ಸಿ ಎಸ್ಪಿ ಮತ್ತು ಟಿಎಸ್ಪಿ ಅನುದಾನವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಳ್ಳುವವರೆಗೂ ಸರ್ಕಾರ ವಂಚನೆ ಮುಂದುವರೆಸಿದೆ. ಬ್ಯಾಕ್ಲಾಗ್ ಹುದ್ದೆ ತುಂಬುತ್ತಾ ಇಲ್ಲ, ದಲಿತರ ಮಕ್ಕಳ ಉನ್ನತ ವ್ಯಾಸಂಗಕ್ಕೆ ಅಡಚಣೆ ಮಾಡ್ತಾ ಇದೆ, ಹೊರಗುತ್ತಿಗೆ ನೇಮಕಾತಿಯಲ್ಲಿ ಮೀಸಲಾತಿ ತರ್ತಾ ಇಲ್ಲ. ಈ ಕುರಿತು ಜನಸಮೂಹದಲ್ಲಿ ತೀವ್ರ ಅಸಮಾಧಾನ ಮೂಡಿದ್ದು ಕಾಂಗ್ರೆಸ್ ವಿರುದ್ಧ ತಿರುಗಿ ಬೀಳುವಂತಹ ಹಂತಕ್ಕೆ ಬಂದ್ಬಿಟ್ಟಿದೆ. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಈ ನಡೆಯನ್ನ ನಾವು ಸಹಿಸೋದಿಲ್ಲ. ದಲಿತರಿಗೆ ಮಾಡಿರುವ ಅನ್ಯಾಯವನ್ನ ಸರಿಪಡಿಸದೇ ಇದ್ರೆ ಬೃಹತ್ ಹೋರಾಟ ಆರಂಭಿಸೋಕೆ ನಿರ್ಧರಿಸಿದ್ದೇವೆ ಅಂತ ದಲಿತ ಸಂಘರ್ಷ ಸಮಿತಿಯ ಒಕ್ಕೂಟ ಎಚ್ಚರಿಸಿದೆ. ಇಷ್ಟೆಲ್ಲ ಇರುವಾಗ ಸರ್ಕಾರ ಏಕಾಏಕಿ ಈ ನಿರ್ಧಾರ ತೆಗೆದುಕೊಂಡಿರೋದು ನಿಜವಾಗ್ಲೂ ದಲಿತ ವಿದ್ಯಾರ್ಥಿಗಳ ಬೇಸರಕ್ಕೆ ಕಾರಣ ಆಗಿದೆ. ಈ ಕೂಡಲೇ ಸರ್ಕಾರ ಇದನ್ನ ಗಮನಿಸಿ ಒಂದು ಪರಿಹಾರ ಕೊಡಲೇಬೇಕಾಗಿದೆ. ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ .com ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.